Audio Jungle. ಸ್ನೇಹಿತರೆ, ಈ ಒಂದು ನಿಟ್ಟಿನಲ್ಲಿ ಇವತ್ತು ವಿಲೇಜ್ಗಳು ಕೂಡ ಹಳ್ಳಿಯಲ್ಲಿ ಕೂಡ ಇದೇ ಸ್ಥಿತಿ ಇದೆನಾ? ಹಾಗಾದ್ರೆ ಅಲ್ಲಿ ಗ್ರಾಮ ಪಂಚಾಯತಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಅಧ್ಯಕ್ಷರು ಯಾವ ರೀತಿ ನೂತನವಾಗಿ ಮೊನ್ನೆ ನೂತನವಾಗಿ ಅಧಿಕಾರಕ್ಕೆ ಬಂದಿದ್ದಾರೆ, ಅಧ್ಯಕ್ಷರಾಗಿರ್ಬೋದು ಉಪಾಧ್ಯಕ್ಷರಾಗಿರ್ಬೋದು, ಅವರ ಕನಸುಗಳೇನು ಅಂತಕ್ಕಂಥದ್ದು ಏನು ಹೇಳ್ತೀರಾ ಸರ್ ಗ್ರಾಮ ಪಂಚಾಯತಿಗಳ ಬಗ್ಗೆ? ಏನು ಹೇಳ್ತೀರಾ, ಗೊತ್ತಿದೆಯಲ್ಲ ಸರ್ ಗ್ರಾಮ ಪಂಚಾಯತಿಗಳ ಏನು ಪಿಡಿಒಗಳು ಯಾವಾಗ ಬರ್ತಾರೋ, ಅಧ್ಯಕ್ಷರು ಯಾವ ಸೀಟಲ್ಲಿ ಇರ್ತಾರೋ, ಜನಗಳು ಹೋದ್ರೆ ಸರ್ ತೆರಿಗೆ ಕಟ್ಟಕ್ಕೆ ಹೋದ್ರೆ ಕಟ್ಸ್ಕೊಳ್ಳೋರು ದಿಕ್ಕಿಲ್ಲ, ಅಲ್ಲಿ ಹಳ್ಳಿಗಳಲ್ಲಿ ಚರಂಡಿ ನೀರು ಏನು ವ್ಯವಸ್ಥೆ ಸರಿಯಿಲ್ಲ, ಏನು ಹೇಳ್ತೀರಾ ಸರ್ ಗ್ರಾಮ ಪಂಚಾಯತಿ ಬಗ್ಗೆ? ಈ ಸದಸ್ಯರು ಇರ್ಬೋದಂತ ಇದೇನು ಇರ್ತಾವಲ್ಲ, ಇವ್ರು ಭಾಳಷ್ಟು ಜವಾಬ್ದಾರಿಯುತವಾಗಿರ್ಬೇಕಾಗತ್ತೆ, ಸಹನೆ ಇರಬೇಕಾಗತ್ತೆ, ತಾಳ್ಮೆ ಇರಬೇಕಾಗತ್ತೆ. ಎಷ್ಟೋ ಜನ ಬೈತಾರೆ ಅಧ್ಯಕ್ಷರಿಗೆ ಬಂದು, ಏನ್ರಿ ಅಧ್ಯಕ್ಷರೇ ನಮ್ಮ ಓಣೆಯಲ್ಲಿ ಕೆಲಸ ಆಗಿಲ್ಲ, ಕರೆಂಟ್ ಇಲ್ಲ, ನೀರಿಲ್ಲ ಅಂತ. ಅವೆಲ್ಲ ಸಹಿಸ್ಕೋಬೇಕು, ಕೆಲಸ ಮಾಡಬೇಕು. ಕ್ವಶನ್ ಮಾಡ್ತಕ್ಕಂಥವ್ರು 100ಕ್ಕೆ 101% ಇದ್ರೆ ಅದಕ್ಕೆ ಆನ್ಸರ್ ತಕ್ಕಾಗಿ ಮಾಡ್ತಕ್ಕಂಥ ಶಕ್ತಿ ಇರಬೇಕು ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ. ಮತ್ತು ಯಶವಂತ ನಗರ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿರ್ತಕ್ಕಂಥವ್ರು ನಮ್ಮ ಜೊತೆಲಿದ್ದಾರೆ, ಉಪಾಧ್ಯಕ್ಷರು ಕೂಡ ನಮ್ಮ ಜೊತೆಲಿದ್ದಾರೆ, ನೋಡೋಣ ಅವರ ಹಿನ್ನೆಲೆ. ಇಲ್ಲಿ ಬಂದು ಹಳ್ಳಿಗೆ ಯಶವಂತ ನಗರಕ್ಕೆ ಎಷ್ಟು ವರ್ಷ ಆಯ್ತು? 11 ವರ್ಷ. ಹಿಂದ್ಗಡೆ ಯಾವ ಸದಸ್ಯರಾಗಿದ್ರಿ, ಯಾವ ಮೆಂಬರ್ ಅಂದ್ರೆ ಎಷ್ಟನೇ ವಾರ್ಡ್ಗೆ ನೀವು? ಈಗ ಅಧ್ಯಕ್ಷ ಸ್ಥಾನ ಬಂದು ಎಷ್ಟು ತಿಂಗಳು ಆಯ್ತು? 20 ದಿವಸ. ಈಗಾಗಲೇ ಗ್ರಾಮ ಪಂಚಾಯತಿಗೆಲ್ಲ ಭೇಟಿ ಕೊಡ್ತಾ ಇದ್ದಾರೆ, ಏನಮ್ಮ ಎಲ್ಲ ಒಂದ್ ಕಡೆ ತುಂಬಾ ತೊಂದರೆ ಅಂತ ಅನ್ಸುತ್ತೆ ವರ್ಕ್ ಯಾಕೆ ಇದು ಅಧ್ಯಕ್ಷ, ಯಾಕಂದ್ರೆ ಬಹಳ ಕೇರ್ಫುಲ್ ಆಗಬೇಕು, ಎಲ್ಲೆಲ್ಲ ಸದಸ್ಯರು ಏನೇನು ವಾರ್ಡಲ್ಲಿ ಕೆಲಸಗಳು ಆಗ್ತಾ ಇದೆ ಅಂತೆಲ್ಲ ಗಮನ ಹರಿಸ್ಬೇಕಾಗತ್ತೆ. ಈ ತರ ಹೆಂಗ್ ಅನ್ಸುತ್ತೆ ಈ ವರ್ಕ್ ನಿಮ್ಗೆ? ಚೆನ್ನಾಗಿದೆ ಸರ್, ಸದಸ್ಯರು ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ, ಎಲ್ಲರೂ ಸಹಕಾರ ಇದೆ, ಎಲ್ಲರಿಗೂ ನಮ್ಮ ಯಜಮಾನರಿಗೆ ಹೇಳ್ತಿದ್ದಾರೆ, ಎಲ್ಲ ಸಹಕಾರ ಮಾಡ್ತಾರೆ ಚೆನ್ನಾಗಿ. ಏನ್ ಮೇಡಮ್ ಇದು, ಒಬ್ಬ ಮಹಿಳೆ ಏನೇ ಮಾಡಕ್ ಹೋದ್ರು ಕೂಡ ಎಲ್ಲೋ ಒಂದ್ ಕಡೆ ಸಪೋರ್ಟ್ ಸಿಗಲ್ಲ, ಒಂದು ಫ್ಯಾಮಿಲಿಯಲ್ಲಿ ಇರ್ಬೋದು ಅಥವಾ ಗಂಡನ ಇರ್ಬೋದು ಅಥವಾ ಅತ್ತೆಯ ಹತ್ರ ಇರ್ಬೋದು ಅಥವಾ ನಮ್ಮ ತಂದೆ ತಾಯಿನೇ ತಗೊಳ್ಳಿ, ಏ ನಿಮ್ಗೆ ಹೆಣ್ಮಕ್ಳು ನಿಮ್ಗೆ ಯಾಕೆ ಬೇಕಂತ ಎಲ್ಲೋ ಒಂದ್ ಕಡೆ ಇರ್ತವೆ. ಮತ್ತೆ ಇಲ್ಲಿ ನಿಮ್ಗೆ ವಿಚಾರದಲ್ಲಿ ಎಲ್ಲರೂ ಸಹಕಾರ ಕೊಡ್ತಾರೆ, ಹೆಣ್ಮಕ್ಳು ಮುಂದೆ ಒರಿಬೇಕು ಅಂತ ಸಹಕಾರ ಕೊಡ್ತಾರೆ, ಅತ್ತೆ ಅವರು ಅಪ್ಪ ಅಮ್ಮ ಅವರು ಎಲ್ಲರೂ. ಹಾ, ತುಂಬಾ ಸಹಕಾರ ಇದೆ ನಿಮ್ಮ ಯಜಮಾನರ ಕಡೆಯಿಂದ ಕೂಡ. ಏನ್ ಕನಸಿದೆ ಮೇಡಮ್ ಅವರೇ, ಈಗೇನು ಅಧ್ಯಕ್ಷ ಸ್ಥಾನ ಇದ್ದೀರಾ, ಮುಂದೆ ನಾನು ಯಾವ ರೀತಿ ಅಭಿವೃದ್ಧಿ ಮಾಡ್ಬೇಕಂತ ಅನ್ಕೊಂಡ್ರೆ ಈ ದೇಶ, ಏನ್ ಕೆಲಸ ಆಗ್ಬೇಕಂತ ಅನ್ಕೊಂಡ್ರೆ? ಈಗೇನು ನಿಮ್ಮ ಸ್ನೇಹಿತರೆಲ್ಲ ಹೇಳಿದ್ರು ಹಾಸ್ಪಿಟಲ್ದೊಂದು ಪ್ರಾಬ್ಲಮ್ ಇದೆ ಸರ್, ಇಲ್ಲ ಅದೊಂದು ಹಾಸ್ಪಿಟಲ್ ಮಾಡ್ತೀವಿ ಅಂತ. ಸೊ ಈ ಥರದ ಯಾವುದು ನಿಮಗೆ ತೊಂದರೆ ಆಗ್ತಾ ಇದೆ ಇಲ್ಲಿ ನೀರಿಂದು, ಕುಡಿಯ ನೀರಿಂದು, ಒಳ ಚರಂಡಿ? ಒಳ ಚರಂಡಿ ಸ್ವಲ್ಪ ಇದಿದೆ ಸರ್, ಕುಡಿಯ ನೀರಿಂದು ಸ್ವಲ್ಪ. ಹೀಗಾಗಿ ಅವೆರಡನ್ನ ನೀವು ಸರಿ ಮಾಡ್ಬೇಕಂತ ನಿಮ್ಮ ಒಂದು ಕನಸು. ಪಿಡಿಒ ಸರ್ ಅವರ ಹೆಸರು? ಪಿಡಿಒ ಸರ್ ಹೆಸರು ರೇವಣ್ ಸಿಂಗ್. ರೇವಣ್ ಸಿಂಗ್ ಸರ್, ಅವ್ರ ಕಡೆಯಿಂದ ಹೆಂಗೆ ನಿಮಗೆ ಸಹಕಾರ ಸಿಗತ್ತೆ? ಎಲ್ಲ ಚೆನ್ನಾಗಿದೆ ಸರ್, ಬನ್ನಿ ಎಲ್ಲ ಜವಾಬ್ದಾರಿ ತಗೊಂಡು ಮಾಡಬೇಕು. ಏನು ಸರ್ ಏನು ಕನಸಿದೆ ಈ ಇನ್ನೂ ನಾವು ಈ ಯಶವಂತ ನಗರದಲ್ಲಿ ಈ ಥರ ನಾವು ಅಧ್ಯಕ್ಷರ ಸ್ಥಾನ ನಮಗೆ ಸಿಕ್ಕಿದೆ, ಬಟ್ ಈ ಥರ ಒಂದು ಕೆಲಸ ಮಾಡ್ಬೇಕಂತ ಛಲ ಏನಿದೆ? ಮಾಡ್ಬೇಕು ಸರ್, ನಮ್ಮ ಅನ್ನದಾನಗಳು ನಮ್ಮ ಸಾಹೇಬರು ಹೇಳಿದ್ದಾರೆ, ಬರ್ರಿಯಪ್ಪ ಮಾಡಿಕೊಡ್ತೀನಿ, ಎಲ್ಲ ಜವಾಬ್ದಾರಿಯಿಂದ ಮಾಡ್ಕೊಂಡು ಹೋಗ್ರಿ, ಒಳ್ಳೆ ಇದು ಕೆಲಸ ಮಾಡ್ರಿ ಅಂತ ಹೇಳಿದ್ದಾರೆ ಸರ್. ನಮ್ಮ ಸಾರ್ ಕೂಡ ಮಾಡ್ಕೊಡ್ತಾರೆ, ಮತ್ತು ಸರ್ ಅವರು ನಮಗೆ ಸಹಕಾರ ಮಾಡ್ತಿದ್ದಾರೆ, ವಿರೋಧ ಪಕ್ಷದಾರ ಆಗಲಿ ನಮ್ಮ ಪಕ್ಷದಾರ ಆಗಲಿ ಅವರು ಎಲ್ಲರೂ ಸಹಕಾರ ಮಾಡ್ತಾರೆ ಸರ್. ಆ ಥರ ಏನಿಲ್ಲ, ನಮಗೇನು ಅಸಮಾಧಾನ ಏನಿಲ್ಲ ಸರ್, ಆ ಥರ ಅದು ಏನಿಲ್ಲ ನಮ್ಮ ಹತ್ರ. ಎಲ್ಲರೂ ಕನಸು ಶಿಕ್ಷಣಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ಬೇಕಂತ ಸರ್, ನಮ್ಮ ಕನಸು ಆರೋಗ್ಯ ಒಂದು ಎರಡಿದೆ ಸರ್, ಮತ್ತೆ ಒಂದು ನಮಗೆ ನಮ್ಮ ಎಮ್ ಎಲ್ ಆರ್ ಒಂದು ಇದು ಯಾವುದು ಆಸ್ಪತ್ರೆಗೆ ಒಂದು ಎರಡು ಎಕರೆದು ಒಂದು ಇದು ಹಾಕಿದ್ದೆ ಸರ್, 2 ಎಕರೆ ಜಮೀನು ನೋಡ್ರಿ, ಅಲ್ಲಿ ನಾನು ಹೊಸದಾಗಿ ಆಗಿ ನಿಮಗೆ ಒಂದು ಆಸ್ಪತ್ರೆ ದೊಡ್ಡ ಆಸ್ಪತ್ರೆನೇ ಕಟ್ಸ್ಬಿಟ್ಟು ಅಂತೇಳಿ ಒಂದು ನಮಗೆ ಒಂದು ಮಾತು ಕೊಟ್ಟಿದ್ದಾರೆ. ನಾವು ಹುಡುಕ್ತಾ ಇದ್ದೀವಿ ಸರ್, ಮೊನ್ನೆ ಮೀಟಿಂಗಲ್ಲಿ ಕೂಡ ಚರ್ಚೆ ಮಾಡಿದ್ವಿ ಸರ್, ಅದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಅದು ಎಲ್ಲಿ ಇವಾಗ ನಮಗೆ 2 ಎಕರೆ ಜಾಗ ಸಿಗ್ತಾ ಇಲ್ಲ ಸರ್, ಅವ್ರು ಇವಾಗ ರೆಡಿ ಇದ್ದಾರೆ ಮಾಡೋಕೆ ರೆಡಿ ಇದ್ದಾರೆ ಸರ್, ಆದರೆ ಕೂಡ ನಮಗೆ ಇಲ್ಲಿ ಜಾಗ ಸಿಗ್ತಾ ಇಲ್ಲ ಸ್ವಲ್ಪ, ಇಲ್ಲಿ ನಮಗೆ ತೊಂದರೆ ಇದೆ ಜಾಗ.
ಇವಾಗ ಅದು ನಾವು ಯಾವಾಗ ಎಷ್ಟು ಜಲ್ದಿಯಾಗಿ ನಾವು ಅದನ್ನ ಹುಡುಕೊಡ್ತೀವಿ ಅಷ್ಟು ಜಲ್ದಿಯಾಗಿ ಪ್ರೋಸೆಸ್ ಆಗುತ್ತೆ. ಅದನ್ನ ಆ ಥರ ಆಗಿ ನಮಗೆ ಕನಸು ಇದೆ, ಏನು ಒಂದು ಶಿಕ್ಷಣ ಒಂದು ಆರೋಗ್ಯ ಇವೆರಡು ಕನಸು ನನಸಾಗಬೇಕಂತ ನಾವು ಹುಡುಕಾಗ್ತೀವಿ. ಏ ಥರ ಅಂದರೆ ಸಂತೋಷ ಏನಂದ್ರೆ ನಾವು ಒಂದು ಜವಾಬ್ದಾರಿ ಹೊತ್ತು ಊರಿನ ಒಂದು ಜವಾಬ್ದಾರಿ ಹೊತ್ಕೊಬೇಕಲ್ಲ, ಆ ಥರ ಆಗಿ ಒಂಥರ ಸ್ವಲ್ಪ ದುಃಖ ಆಯ್ತು ಎಲ್ಲರಿಗೆ ಏನಪ್ಪ ಅಂದ್ರೆ ಒಂಥರ ಸಂತೋಷ ಆಯ್ತು, ಆಯ್ತಪ್ಪ ಇವಾಗ ಉಪಾಧ್ಯಕ್ಷ ಆಗಿದ್ದೀವಿ ಅದರ ಬಗ್ಗೆ ಒಂದು ಸಂತೋಷ ಆಯಿತು. ಉಪಾಧ್ಯಕ್ಷ ಆಗಿದ್ದೀವಿ, ಸದಸ್ಯರಾಗಿದ್ದೀವಿ, ಆಮೇಲೆ ಉಪಾಧ್ಯಕ್ಷರಾಗಿದ್ದೀವಿ. ದೇವರು ನಮಗೆಲ್ಲ ಒಂದು ಕಡೆಗೆ ಕಣ್ತರಿದೆ ನಮ್ಮ ಒಂದು ಮನೋಭಾವನೆ. ಜನರ ಜೊತೆಗೆ ಜನರ ಆಶೀರ್ವಾದ ಕೂಡ ಇದೆ. ಜನರ ಆಶೀರ್ವಾದ ಇಲ್ಲಾಂದ್ರೆ ಬರ್ತಿದ್ದೇ ಇಲ್ಲ ಸರ್. ಜನರ ಆಶೀರ್ವಾದದಿಂದ ನಾವು ಉಪಾಧ್ಯಕ್ಷರಾಗಿದ್ದೀವಿ. ಏನು ಸರ್ ಇವತ್ತು ನೀವು ಉಪಾಧ್ಯಕ್ಷರ ಸ್ಥಾನ ಇದ್ರು ಕೂಡ ಎಲ್ಲ ಒಂದ್ ಕಡೆ ಹಿಂದ್ಗಡೆಯಿಂದ ನೀವು ನೋಡಿದ್ರೆ ನೆನಪು ಮಾಡ್ಕೊಂಡ್ರೆ ನೀವು ಸದಸ್ಯರಾದಾಗ ಏನೇನು ಕೆಲಸ ಆಗಿದೆ ನಿಮ್ಮ ವಾರ್ಡಲ್ಲಿ? ಸರ್ ನಮ್ಮ ವಾರ್ಡಲ್ಲಿ ನಾವು ಇವಾಗ ನೋಡ್ರಿ ಸರ್ ಒಂದು ಆರ್ ಓ ಪ್ಲಾಂಟ್ ಮಾಡಿದ್ದೀವಿ, ಸಿ ಸಿ ಹಾಕಿದ್ದೀವಿ ಸರ್ ನಮ್ಮ ವಾರ್ಡಲ್ಲಿ. ಆಮೇಲೆ ಇವಾಗ ನಿರಂತರವಾಗಿ ಒಂದು ಇವಾಗ ಸಿ ಸಿ ಇದೆ ಸರ್, ಮತ್ತೆ ಇವಾಗ ಚಾಲು ಮಾಡ್ತಾ ಇದ್ವಿ. ಆಮೇಲೆ ಚರಂಡಿ ಆಗಿರ್ಬೋದು, ಆಮೇಲೆ ರಸ್ತೆಗಳು ಆಗಿರ್ಬೋದು ಮಾಡ್ತಾ ಇದ್ದೀವಿ ಸರ್. ಚರಂಡಿಗೆ ಸಿಗ ಫೋನ್ ಮಾಡಿದ್ರು ಸಿಗ್ತಾರೆ. ರಾತ್ರಿ 10-11 ಗಂಟೆ ಆಗಿರಲಿ, ಕೆಲವು ಸಲ ಪವರ್ ಹೋಗಿರ್ತತಿ, ದೊಡ್ಡ ವಿಲೇಜ್ ಇರೋದ್ರಿಂದ ಸಮಸ್ಯೆ ಆಗಿರ್ತತಿ. ಖುದ್ದು ಅವರೇ ಹೋಗಿ ನಿಂತು ಅಲ್ಲಿ ಏನು ಪ್ರಾಕ್ಟಿಕಲ್ ಆಗಿ ಏನು ಮಾಡೋಕ್ಕಾಗ್ತದೆ ಮಾಡಿಸಿ ಪವರ್ ಇರಲಿ, ಇನ್ನೊಂದು ಏನಾನ ಮೊನ್ನೆ ಒಂದು ಆಕ್ಸಿಡೆಂಟ್ ಆಗಿತ್ತು, ಖುದ್ದು ಅವರೇ ಹೋಗಿ ಅವ್ರಿಗೆಲ್ಲ ಸಹಕಾರ ಮಾಡಿ ಆಂಬ್ಯುಲೆನ್ಸ್ನ ಕಳಿಸಿ ಈ ಥರ ಎಲ್ಲ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಸರ್. ಆಮೇಲೆ ಊರಿನ ಡೆವಲಪ್ಮೆಂಟ್ ಬಗ್ಗೆ ಒಳ್ಳೆ ಮಾಸ್ಟರ್ ಪ್ಲಾನ್ ಇಟ್ಕೊಂಡಿದ್ದಾರೆ, ಹಂಗಾಗಿ ಡ್ರೈನೇಜ್ಗಳಿರಲಿ, ಆಮೇಲೆ ಜೆ ಜೆ ಎಮ್ ಜಲ ಜೀವನ್ ಮಿಷನ್ ಕೆಲಸ ಮಾಡ್ಬೇಕಂತ ಅನ್ಕೊಂಡಿದ್ದಾರೆ, ಊರಿನಲ್ಲಿ ನಮಗೆ ಮೇನ್ ಎಲ್ಲ ಆಲ್ಮೋಸ್ಟ್ ಆಲ್ ಕೆಲಸಗಳೆಲ್ಲ ಮುಗಿದಿದೆ ಸರ್. ಈಗ ನಮಗೆ ಮೇನ್ ಸಮಸ್ಯೆ ಅಂದ್ರೆ ಒಂದು ಸೆಂಟ್ರಲ್ ಗೌರ್ಮೆಂಟ್ನವ್ರು ಒಂದು ಪರ್ಮಿಷನ್ ಕೊಡ್ತಾ ಇಲ್ಲ ರೈಲ್ವೆ ಬ್ರಿಡ್ಜ್ ಹತ್ರ ಒಂದು ಡ್ರೈನ್ ಮಾಡ್ಬೇಕು, ಅದೊಂದು ಪ್ರಮುಖ ಸಮಸ್ಯೆ ಆಗಿದೆ. ಈ ಲೈಬ್ರರಿ ಇದೆ ಬಟ್ ಕಾಮನ್ ಆಗಿ ಲೈಬ್ರರಿ ಇಲ್ಲ, ಲೈಬ್ರರಿ ಬಿಲ್ಡಿಂಗ್ ಒಂದು ಆಗ್ಬೇಕಾಗಿದೆ ಸರ್ ಅಷ್ಟೇ. ನಮ್ಮ ಊರಲ್ಲಿ ಮನೆ ಶಾಸಕರು ನಾವು ಏನು ನಾವು ಹೇಳೋದೆ ಬೇಡ, ಅವರೇ ಯೋಜನೆ ರೆಡಿ ಮಾಡಿ ನಮ್ಮ ಊರಿಗೆ ಹಾಕಿ ನಮಗೆ ಏ ಹಾಕಿದ್ದೀನಿ ನೋಡಪ್ಪ ಈ ಕೆಲಸ ಹಾಕಿದ್ದೀನಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ರಿ ನಾನು ನಿಮ್ಮ ಜೊತೆ ನಿಲ್ತೀನಿ ಎಂಥ ಸಂದರ್ಭದಾಗೂ ನಾನು ನಿಮ್ಮ ಜೊತೆ ನಿಲ್ತೀನಿ ಅಂತ ಹೇಳ್ತಾರೆ ಸರ್. ಎಂಥ ಕೆಲಸಕ್ಕೂ ಅವ್ರು ಸಹಕಾರ ಮಾಡ್ತಾರೆ ಸರ್. ನೀವು ಒಂದು ಕೆಲಸವನ್ನು ಮಾಡಬೇಕಂದ್ರೆ ಒಂದು ಜನಪರ ಕೆಲಸ, ಅದರಲ್ಲಿ ಮೇಲಾಗಿ ಅಧ್ಯಕ್ಷರು ಒಂದು ಸಪೋರ್ಟ್ ಬೇಕಾಗತ್ತೆ, ಪಿ ಡಿ ಒ ಸರ್ ಅವ್ರ ಸಪೋರ್ಟ್ ಬೇಕಾಗತ್ತೆ, ಅವರಿಬ್ಬರ ಸಪೋರ್ಟ್ ಸಿಕ್ಕರೆ ಮಾತ್ರ ನೀವು ಜನಕ್ಕೆ ಅಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಬಟ್ ಪಿ ಡಿ ಒ ಸರ್ ಬಗ್ಗೆ ಅಥವಾ ಅಧ್ಯಕ್ಷರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ? ಪಿ ಡಿ ಒ ಅವರು ಹಂಗೆ ಸಹಕಾರ ಮಾಡ್ತಾರೆ ಸರ್ ನಮಗೆ. ಅವರು ಬೇರೆ ಊರಿಂದ ಬೇರೆ ತಾಲೂಕಿಂದ ಬೇರೆ ತಾಲೂಕಲ್ಲಿ ಇರ್ಬೋದು ಬಟ್ ನಮ್ಗೆ ಯಾವಾಗಲೂ ಜೊತೆಯಲ್ಲಿ ಇರ್ತಾರೆ, ಫೋನಲ್ಲಿ ಯಾವಾಗಲೂ ಕಮ್ಯುನಿಕೇಟ್ ಮಾಡ್ತಾ ಇರ್ತಾರೆ ಸರ್, ಏನು ತೊಂದರೆ ಇಲ್ಲ ಅವ್ರ ಬಗ್ಗೆನೂ ಏನಿಲ್ಲ. ಆ ಅಧ್ಯಕ್ಷರು ಹಾಗೆ ಸರ್, ಅಧ್ಯಕ್ಷರು ನಾವು ನಾನು ಎಂಥ ಸಂದರ್ಭದಾಗ ಫೋನ್ ಮಾಡಿದ್ರು ನನ್ನ ಜೊತೆ ಬಂದು ನಿಲ್ತಾರೆ, ಊರಿನ ಸಾರ್ವಜನಿಕವಾಗಿ ಏನೇ ಸಮಸ್ಯೆ ಇದ್ರೂ ಬಂದು ಪರಿಹಾರ ಮಾಡ್ತಾರೆ. ಎಷ್ಟು ಜನ ಮೆಂಬರ್ಗಳಿದ್ದಾರೆ ಸರ್? ಸರ್ ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ಬಿಟ್ಟು 18 ಜನ, ಟೋಟಲ್ ಆಗಿ ಬಾಡಿ 20 ಜನ ಇರ್ತೀವಿ ಸರ್. ಯಶವಂತ ನಗರದವ್ರು ಒಂದು 17 ಜನ ಇದ್ದೀವಿ. ನನ್ನ ಅಧ್ಯಕ್ಷನಾಗಿ ಮಾಡಿರುವ ಊರಿನ ಜನಗಳು ಹಾಗೂ ಗ್ರಾಮ ಪಂಚಾಯತಿಯ ಸದಸ್ಯರಿಗೂ ಹಾಗೂ ನನ್ನ ಕುಟುಂಬದವರಿಗೂ ಧನ್ಯವಾದಗಳು. ಓಡಿಯೋ ಜಂಗಲ್.